ಈಗ ಇಂಡಿಯಾ ಮ್ಯಾಪನ್ನು ಇದರ ಮೇಲೆ ಬರಿತೀನಿ. ಇಂಡಿಯಾ ಮ್ಯಾಪ್ ರೆಡಿ ಆಯಿತು. ಫ್ರೆಂಡ್ಸ್, ಇದು ರೈಸ್ ಬಾತು, ಆವಾಗಲೇ ರೆಡಿ ಮಾಡಿದ್ದೆ. ಕ್ಯಾರೆಟು ಮತ್ತು ಬಟಾಣಿ ಕಾಳು ಹಾಕಿ ಸ್ವಲ್ಪ ಗೋಡಂಬಿ ಒಗ್ಗರಣೆ ಎಲ್ಲ ಕೊಟ್ಟು ರೈಸ್ ಬಾತ್ ಮಾಡಿದ್ದೆ. ಇದು ಉಪ್ಪು ಹಾಕಿ ಬೇಯಿಸ್ಕೊಂಡಿರೋಂತಹ ಅನ್ನ. ಈಗ ಈ ಅನ್ನನ ಇಂಡಿಯಾ ಮ್ಯಾಪ್ ಒಳಗಡೆ ಇಡ್ತಾ ಇದ್ದೀನಿ, ಅದೇ ಶೇಪ್ ಉಳಿಸ್ಕೊಳ್ಳೋ ಥರನೇ. ಇದೊಂದು ಕ್ರಿಯೇಟಿವಿಟಿ, ರೈಸ್ ಬಾತ್ ಕ್ರಿಯೇಟಿವಿಟಿ ನಾನು ಮಾಡ್ತಾ ಇದ್ದೀನಿ. ಅನ್ನದಿಂದ ತುಂಬ್ತಾ ಇದ್ದೆ. ಅದರ ಜೊತೆಗೆ ನಾವೆಂತ ಮಾಡಬೇಕಂದ್ರೆ ಈ ರೈಸ್ ಬಾತಲ್ಲಿ ಇದೆಯಲ್ಲ ಈ ಕ್ಯಾರೆಟು ಆಮೇಲೆ ಬಟಾಣಿ ಕಾಳು ಇವುಗಳನ್ನು ಸ್ವಲ್ಪ ಆಯ್ದು ಸಪ್ರೇಟಾಗಿ ಇಟ್ಕೋಬೇಕಾಗುತ್ತೆ. ಈಗ ಆಲ್ಮೋಸ್ಟ್ ತುಂಬಿದ್ದಾಗಿದೆ, ಇನ್ನೇನು ಸ್ವಲ್ಪನೇ ಸ್ವಲ್ಪ ಬಾಕಿ ಇದೆ ಅಷ್ಟೇ. ಉಪ್ಪು ಹಾಕಿ ಬೇಯಿಸಿರುವಂತಹ ಅನ್ನ. ಈ ಥರ ಕ್ರಿಯೇಟಿವಿಟಿಯಿಂದ ನೀವು ಯಾವುದಾದ್ರೂ ಫುಡ್ಡನ್ನು ಮಕ್ಕಳಿಗೆ ಕೊಟ್ಟರೆ ತಿನ್ನಲ್ಲ ಅನ್ನುವಂಥ ಮಗು ಕೂಡ ತಿನ್ನುತ್ತೆ ಖುಷಿಯಿಂದ. ಅಮ್ಮ ಏನಿದು ಸ್ಪೆಷಲು ಅಂತೇಳಿ, ಬಟ್ ನೋಡಿದರೆ ಮಾಮೂಲಿ ಅದೇ ಫುಡ್ಡಾಗಿರುತ್ತೆ, ಅದೇ ವೆಜಿಟೇಬಲ್ ಬಾತೆ, ಇನ್ನೇನಿಲ್ಲ ಅಂದರೆ ಕ್ರಿಯೇಟಿವಿಟಿಯಿಂದ ನಾವು ಕೊಡಬೇಕು ಯಾವಾಗಲೂ ಮಕ್ಕಳಿಗೆ. ಯಾವ ಸ್ಕೂಲಿಗೆ ಹೋಗೋ ಮಗು ಆಗಲಿ, ಮನೇಲಿರೋ ಪಾಪು ಆಗಲಿ, ಅದಕ್ಕೆಲ್ಲ ಏನಾದ್ರು ಒಂದು ವೆರೈಟಿ ಇದ್ದರೆ ಅವು ತಿಂದೇ ತಿನ್ನುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಕಲೆಯೊಂದಿಗೆ ಆಹಾರಕ್ಕೆ ರೆಡಿಯಾಗಿ ನಿಂತಿರುವಂತಹ ಭಾರತ ದೇಶ ಇದರಲ್ಲಿ. ಜಸ್ಟ್ ಒಂದು ಡ್ರಾಯಿಂಗ್ ಅಷ್ಟೇ ಇದು. ಇದು ಆರಿಸಿಟ್ಟಿರುವಂತಹ ಬಟಾಣಿ ಕಾಳು, ಇದನ್ನು ಈಗ ಅಲ್ಲಲ್ಲಿ ಒಂದೊಂದು ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ.
ಇದು ಕ್ಯಾರೆಟ್ ಹೋಳುಗಳು. ಈಗ ಇದನ್ನು ಅಲ್ಲಲ್ಲಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ ಹೀಗೆ. ತುಂಬ ಹಾಕಿದರೂ ಚೆನ್ನಾಗಿರಲ್ಲ, ಅಲ್ಲಲ್ಲಿ ಒಂದೊಂದು ಮಾತ್ರ ಹಾಕಬೇಕು. ಅಂದರೆ ನಮಗೆ ಅನ್ನನೂ ಕಾಣಬೇಕಲ್ವಾ, ಕೇಸರಿ ಬಿಳಿ ಹಸಿರು ಮೂರು ಬಣ್ಣನು ಕಾಣೋ ಥರ ಮಾಡೋಣ. ಸ್ಕೂಲ್ ಹೋಗುವಂತಹ ಮಕ್ಕಳಿಗೆ ಶಾಲೆಯಲ್ಲಿ ಇಟ್ಟಿರ್ತಾರೆ ಕಾಂಪಿಟೇಷನ್ಗಳು, ಡ್ರಾಯಿಂಗ್ ಕಾಂಪಿಟೇಷನ್ನು, ಕ್ರಿಯೇಟಿವಿಟಿ ಕಾಂಪಿಟೇಷನ್ನು, ಅವಾಗೆಲ್ಲ ಈ ಥರದ ಯಾವ್ದಾದ್ರು ಕ್ರಿಯೇಟಿವಿಟಿ ಮಾಡಿದರೆ ಅವ್ರಿಗೂ ಒಂಥರ ಖುಷಿಯಾಗುತ್ತೆ, ಪ್ರೈಸ್ ಕೂಡ ಇವರ ಬಗಲಿಗೆ. ಒಂದು ನಾಲ್ಕು ಪೀಸು ಗೋಡಂಬಿನೂ ಅಲ್ಲಲ್ಲಿ ಹಾಕ್ತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಮೂಲಕ ತಗೊಂಡಿದ್ದೀನಿ. ಈ ರೀತಿ ಅಲಂಕಾರ ಮಾಡಿದಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ. ಎಲ್ಲರೂ ನೋಡ್ತಿದ್ದೀರಿ ಅನ್ಕೋತೀನಿ. ವಾಚ್ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ಟೊಮೆಟೊ ಕೆಚಪ್ಪಿನೊಂದಿಗೆ ಸರ್ವ್ ಮಾಡಿ. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೆಡಿಯಾಗಿದೆ, ನನ್ನ ಕ್ರಿಯೇಟಿವಿಟಿ ಇಷ್ಟವಾಯಿತಾ ಫ್ರೆಂಡ್ಸ್? ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.